ಆಕೆ ಅವನಿಗೆ ಬೆನ್ನು ಹಾಕಿ ದೂರಕ್ಕೆಲ್ಲಿಗೋ ನಡೆದು ಹೋಗಲಿಲ್ಲ. ಅವನ ಕಣ್ಣುಗಳಲ್ಲಿ ಕಣ್ಣಿಟ್ಟು ಒಂದೇ ಒಂದು ಬಿರುನುಡಿಯನ್ನೂ ಆಡಲಿಲ್ಲ. ಆತ ಮನೆ ಬಾಗಿಲಿಗೆ ಬಂದು ಹೊಸಿಲ ಮೇಲೆ ಕಾಲಿಡುವ ಹೊತ್ತಿಗೆ ಆತನ ಮುಖಕ್ಕಪ್ಪಳಿಸುವಂತೆ ಬಾಗಿಲೂ ಹಾಕಲಿಲ್ಲ. ಅವನ ನಾಚಿಕೆ ಕಳಿಸಿ ತಾನು ಪ್ರೇಮದುರಿಯ ಅಗ್ನಿ ದಿವ್ಯದಲ್ಲಿ ಬೇಯಲಿಲ್ಲ. ಸುಮ್ಮನೆ ಕಣ್ಣೆತ್ತಿ ನೋಡಿದಳು. ತಾನು ಎಂದೋ ಒಮ್ಮೆ ಪ್ರೀತಿಸಿದ ಹುಡುಗ ಇವನಲ್ಲ ಎಂಬಂತೆ ನೋಡಿದಳು. ಆತ ಎಲ್ಲ ಮುಗಿಯಿತೆಂದುಕೊಂಡು ಮನೆ ಕಡೆ ಹೆಜ್ಜೆ ಹಾಕಿದ. ಕಡತಂದ ರಾತ್ರಿಗಳ ಕೆಟ್ಟ ಕತ್ತಲೆಯಲ್ಲಿ ಆಗಸದಿ ಕಣ್ಣಿಟ್ಟು ಕಾಯುತ್ತೇನೆ. ಮುರಿದ ಪ್ರೇಮದ ನೆನಪು ಎದೆ ಹಿಂಡುವಾಗೆಲ್ಲ ನಕ್ಷತ್ರದಲ್ಲವಳ ಕಾಣುತ್ತೇನೆ. ಆತ ಅವನಷ್ಟಕ್ಕೆ ಮಾತನಾಡಿಕೊಂಡ. ಅವನ ಜತೆಯೇ ಜಗಳಕ್ಕಿಳಿದ. ಅವನೊಳಗೆ ಅವಳಿದ್ದಳು. ಅವನ ಆಸೆಗಳ ಗೋರಿ ಎದುರು ಮೊಣಕಾಲೂರಿ ಕೂತಿದ್ದಳು. ಆತ ತನ್ನ ಪ್ರೀತಿಯನ್ನೆಲ್ಲ ಮಾತಿಗೆ ದಾಟಿಸಿ ಕರೆದ. ಗೆಳತಿ, ಏನು ಹೇಳು. ಆಕೆಯ ಮಾತಲ್ಲಿ ಪ್ರೀತಿಯ ಹೆಣವಿತ್ತು. ಕೋಪಿಸಿಕೊಳ್ಳಬೇಡ. ಪ್ರೀತಿ ಕದಲಿದರೆ ದ್ವೇಷವಾಗಿ ಬಿಡುತ್ತದೆ. ಹಾಗೇಕೆ ಅಂದುಕೊಂಡಿದ್ದಿ? ನಾನೆಲ್ಲಿ ಸಿಟ್ಟಾಗಿದ್ದೇನೆ? ಸಿಟ್ಟಾಗುವುದು ಪ್ರೀತಿಸುವವರ ಮೇಲೆ ಮಾತ್ರ. ಕ್ಷಮಿಸಿಬಿಡೆ. ಪ್ರೀತಿಯಲ್ಲಿ ಕ್ಷಮೆಯಲ್ಲಿ? ಯಾಕೆ? ನೀನು ಯಾವ ತಪ್ಪನ್ನೂ ಮಾಡಿಲ್ಲ. ನಾನೇ ತಪ್ಪಿದಸ್ತಳು. ಸತ್ತ ಪ್ರೀತಿಯನ್ನು ಯಾರು ಕೊಲ್ಲಬಲ್ಲರು? ನೀನು ಅಳುತ್ತಿದ್ದೆ. ನಿನ್ನ ಪ್ರೀತಿ ಕೊನೆಯಾದದಕ್ಕಲ್ಲ, ಹೊಸ ಪ್ರೀತಿ ಪ್ರವೇಶಿಸಿತು ಎಂಬ ಭಯಕ್ಕೆ. ಐ ಲವ್ ಯು. ಅದು ಹಾಗೆ. ಏನೆಲ್ಲ ಸಮಾಧಾನದ ಮಾತುಗಳನ್ನು ಆಡಿಕೊಂಡರೂ, ಎಷ್ಟೆಲ್ಲ ಅನುಸಂಧಾನ ಮಾಡಿಕೊಂಡರೂ ಪ್ರೀತಿಸಿದ ನೆನಪು ಸಾಯುವುದಿಲ್ಲ. ಹುಡುಗನಾಗಿದ್ದಾಗ ಸೈಕಲ್ಲಿನಿಂದ ಬಿದ್ದು ಪರಚಿದ ಮೊಣಕೈಯ ಗಾಯದ ಕಲೆಯ ಹಾಗೆ ನೋಡಿಕೊಂಡಾಗಲೆಲ್ಲ ನೆನಪಾಗುತ್ತದೆ. ಮರೆಯಬೇಕೆನ್ನುವಷ್ಟರಲ್ಲಿ ಗೆಳೆಯರು ನೆನಪಿಸುತ್ತಾರೆ. ಸೈಕಲ್ಲು ನೋಡಿದಾಗಲೆಲ್ಲ ನೆನಪಾಗುತ್ತದೆ. ಅದೇ ಬದುಕಿನ ಕೊನೆಯವರೆಗೂ ಹಿಂಬಾಲಿಸುತ್ತಾ ಬರುತ್ತದೆ. ಹೆಂಡತಿಯ ಕಣ್ಣುಗಳಲ್ಲಿ ಎಂದೋ ಪ್ರೀತಿಸಿ ಕಳೆದುಕೊಂಡ ಗೆಳತಿಯ ಕಂಬನಿ ಕೊಯ್ಲಿಡುತ್ತದೆ. ಮಕ್ಕಳ ನಗುವಿನ ಜೊತೆ ಇವು ಆಕೆಯ ಮಕ್ಕಳಾಗಿದ್ದಿದ್ದರೆ ಅನ್ನುವ ಆಸೆ ಹಲ್ಲು ಕಿರಿಯುತ್ತದೆ. ಅವಳಾಗಿದ್ದಿದ್ದರೆ ಅಂದುಕೊಳ್ಳುತ್ತಾನೆ. ಹೌದಾದರೆ ಹೌದೆನ್ನಿ. ಆಕೆ ಎದುರಾಗಬಾರದೆಂದು ಬೇರೆ ದಾರಿ ಹಿಡಿದು ನಡೆಯುತ್ತಿದ್ದರೆ ಅವಳು ಅಲ್ಲೇ ಎದುರಾಗುತ್ತಾಳೆ. One meets his destiny often on the road he takes to avoid it. ಹಾಗೆ ಎದುರಾದಾಗ ಮಾತನಾಡುವ ಆಸಕ್ತಿ ಉಳಿದಿರುವುದಿಲ್ಲ. ಹಾಗೆ ಮಾತನಾಡಬೇಕೆಂಬ ಆಸೆ ಸತ್ತಿರುವುದಿಲ್ಲ. ಆಕೆ ಮಾತನಾಡಿಸಲಿ ಎಂದು ಈತ, ಇವನೇ ಶುರು ಮಾಡಲಿ ಎಂದು ಆಕೆ ಒಬ್ಬರನ್ನೊಬ್ಬರೂ ದಾಟಿ ಹೋಗುತ್ತಾರೆ. ಕೊಂಚ ದೂರ ಹೋಗಿ ತಿರುಗಿ ನೋಡಿದರೆ ತಿರುವೊಂದು ಇಬ್ಬರನ್ನೂ ಕಾಣದ ಹಾಗೆ ಮಾಡಿರುತ್ತದೆ. ಅದು ಬದುಕಿನ ಹಾದಿಯ ಅನಿವಾರ್ಯ ತಿರುವು. ಈತ ಮತ್ತೊಂದು ಹಾಡು ಗುನುಗುತ್ತಾನೆ. ಬೇಡವೆಂದರೂ ಏಕೆ ತರುವೆ ಕಣ್ಮುಂದೆ ಅವಳ ಚಿತ್ರ. ಬೂಟಾಟಿಕೆ ಆ ನಾಟಕ, ಅವಳ ವಿವಿಧ ಪಾತ್ರ ಅಂದುಕೊಂಡು ಸುಮ್ಮನಾಗಲು ಯತ್ನಿಸುತ್ತಾನೆ. ಒಲವೇ ನೀನೆಲ್ಲಿ, ಇನ್ನಾರ ತೆಕ್ಕೆಯಲ್ಲಿ ಎಂದು ಹಂಗಿಸುತ್ತಾನೆ. ಜಗತ್ತಿನ ಅತ್ಯಂತ ತೀವ್ರ ವಿಷಾದವೆಂದರೆ ಇದೇ. ತಾನು ಪ್ರೀತಿಸಿದಾಕೆ ತನ್ನನ್ನಲ್ಲದೆ ಇನ್ನಾರನ್ನೂ ಪ್ರೀತಿಸುತ್ತಿದ್ದಾಳೆಂಬ ತಿಳಿವಳಿಕೆ. ತನ್ನ ತೋಳ್ತೆಕ್ಕೆಯಲ್ಲಿ ಕರಗಿದವಳು ಇನ್ನೊಬ್ಬನ ಉಸಿರಾಟಕ್ಕೆ ಸ್ಪಂದಿಸುತ್ತಾಳೆಂಬ ಅರಿವು. ಆದರೆ ಅದೆಷ್ಟು ದಿನ ಹಳೆಯ ಹಂಬಲಗಳನ್ನೇ ನೆಚ್ಚಿ ಬದುಕಲಾಗುತ್ತೆ? ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ, ನಿಜ ಹೊರಟಿದ್ದೀಗ ಎಲ್ಲಿಗೆ ಅಂತ ಆಕೆಯೂ ಕೇಳಬಹುದಲ್ಲ. ಆಗ ಹೇಳಲು ಏನಾದರೂ ಉಳಿದಿರುತ್ತದೆಯೇ? ಅವಳಿಗೆರಡು, ಈತನಿಗೊಂದು ಅಂತ ದಾಂಪತ್ಯಕ್ಕೆ 3 ಮಕ್ಕಳು ಹುಟ್ಟಿ ಅವುಗಳ ನಡುವೆ ಪ್ರೀತಿ ಹಂಚಿ ಹೋಗುತ್ತದೆಯೇ? ಈಗ ಹೇಗನ್ನಿಸುತ್ತದೆ? ಮದುವೆಯಾದ ಹೊಸತರಲ್ಲೇ
ಪ್ರೇಮಿಗಳನ್ನು ಕೇಳಿ ನೋಡಿ, ಅವರು ಉತ್ತರಿಸುವುದಿಲ್ಲ. ಇಬ್ಬರಿಗೂ ಉತ್ತರಗಳೇ ಇರುವುದಿಲ್ಲ. ಖಚಿತವಾದ ಪ್ರೀತಿಗೆ ಅನುಮಾನಗಳಿರುವುದಿಲ್ಲ, ಭಯಗಳಿರುವುದಿಲ್ಲ. ಪರ್ಮನೆಂಟ್ ಆದ ಸರ್ಕಾರಿ ಉದ್ಯೋಗದಂತೆ ಅದೊಂದು ಬಿಟ್ಟು ಹೋಗಲಾರದ ಸೌಲಭ್ಯವಾಗಿ ಕಾಣಿಸತೊಡಗುತ್ತದೆ. ಹಾಗಾಗದೊಡನೆ ಅಲ್ಲಿ ತಿಂಗಳಿಗೆರಡು CL, ವರ್ಷಕ್ಕೆ 10 ಸಿಕ್ ಲೀವ್, ಈ ನಡುವೆ ಯಾರೋ ಸತ್ತದ್ದಕ್ಕೆ, ಇನ್ಯಾರೋ ಹೆತ್ತದ್ದಕ್ಕೆ ರಜೆಗಳು, ಇನ್ಕ್ರಿಮೆಂಟ್ಗಾಗಿ ಕಾಯುವಿಕೆ, ಇಂಥದ್ದೆಲ್ಲ ಶುರುವಾಗುತ್ತದೆ. ಪ್ರೀತಿ ಕರ್ತವ್ಯವಾಗಿ ಬಿಡುತ್ತದೆ. ಇನ್ನೇನೇನೋ ಆಗುತ್ತದೆ. ಸಂಬಳ ಮುಖ್ಯವಾಗುತ್ತದೆ. ಪ್ರೀತಿಯ ಬಹುಮುಖ್ಯ ಅಗತ್ಯವಾದ ಅನಿಶ್ಚಿತತೆ ಹೊರಟು ಹೋಗುತ್ತದೆ. ಗಳಿಸಿಕೊಳ್ಳಬೇಕೆಂಬ ಛಲವಿರುವುದಿಲ್ಲ. ಉಳಿಸಿಕೊಳ್ಳಬೇಕಾದ ತುರ್ತು ಕೂಡ. ಏನೀಗ? ಆತ ಗದರಿಸಿ ಕೇಳುತ್ತಾನೆ. ಅದರಲ್ಲಿ ತೊಲಗುವುದಾದರೆ ತೊಲಗಿ ಹೋಗುವನ್ನುವ ಸೂಚನೆ ಕೂಡ ಇರುತ್ತೆ. ಆಕೆ ಮರಳಿ ಹೋಗಲಾರದಷ್ಟು ದೂರ ಬಂದಿರುತ್ತಾಳೆ. ಅದು ಆತನಿಗೂ ಗೊತ್ತಾಗಿರುತ್ತದೆ. ಪ್ರೀತಿಗೆ ಬಂಧನಗಳಿರುವಂತೆ ಅಷ್ಟೇ ಸರಳವಾದ ಹೊರ ದಾರಿಗಳಿರುವುದಿಲ್ಲ. ಆಕೆ ಹೋಗ್ಲಿ ಬಿಡಿ ಅನ್ನುತ್ತಾಳೆ. ಅದೆಲ್ಲಿಗೂ ಹೋಗುವುದಿಲ್ಲ. ನನ್ನ ಒಂದೇ ಒಂದು ಕೋರಿಕೆ ಇಷ್ಟೆ. ಪ್ರೀತಿ ಕಳಚಿಕೊಂಡರೆ ಸಂತೋಷಪಡಿ. ಇವತ್ತು ನೀವಿದನ್ನು ಕಳಚಿಕೊಳ್ಳಕೂಡದು, ಪಾರಾಗಕೂಡದು ಅಂತ ದಿಗ್ಬಂಧನ ಮಾಡಿ ಕೂಡಿ ಹಾಕಿದರೆ ಪ್ರಾಣ ಪಕ್ಷಿಗಿಂತ ಸಲೀಸಾಗಿ ಅದು ಹಾರಿ ಹೋಗುತ್ತದೆ. ನೀವು ಪ್ರೀತಿಸಿದ ತೋಟದಲ್ಲೇ ಸ್ವಚ್ಛಂದವಾಗಿ ಹಾರತೊಡಗುತ್ತದೆ. ಇನ್ನಾರೋ ಬೇಟೆಗಾರ ಅದನ್ನು ಹಿಡಿಯಲು ಹೊಂಚು ಹಾಕುತ್ತಾನೆ. ಹಾರಿ ಬೇಜಾರಾದಾಗ ಅದು ಇನ್ನಾರದೋ ಬಲೆಗೆ ಬೇಕಂತಲೇ ಬೀಳುತ್ತದೆ. ಬದುಕಲ್ಲಿ ಒಮ್ಮೆಯಾದರೂ ಭಗ್ನ ಪ್ರೇಮಿಗಳಾಗಿ ಪ್ರೇಮದ ಬೆಂಕಿಯಲ್ಲಿ ಸುಟ್ಟ ಹೊರತು ಪ್ರೇಮದ ತೀವ್ರತೆ ಅರಿವಾಗುವುದು ಸಾಧ್ಯವೇ ಇಲ್ಲ. ಮೊದಲನೇ ಪ್ರೀತಿ ಪ್ರಾಸಂಗಿಕ. ಅದೇ ಕೊನೆಯವರೆಗೆ ಉಳಿದರೆ ಉಳಿಯಲಿ ಬಿಡಿ. ಆದರೆ ಅದಾಗೇ ಕೈಬಿಟ್ಟು ಹೋದರೆ ವಿಷಾದದ ಆನಂದ ಅನುಭವಿಸಿ. ಆ ಪ್ರೀತಿ ಉಕ್ಕಿಸಿದ ಭಾವನೆ, ಅದಕ್ಕಾಗಿ ಕಾದ ಕ್ಷಣಗಳು, ಅದರಿಂದ ಪಡೆದ ನಲಿವು, ಅದರಲ್ಲಿ ಸಿಕ್ಕಿದ ಸಂತೋಷ ಮತ್ತೊಮ್ಮೆ ಬರಡಾದ ಹೃದಯದಲ್ಲಿ ಮೆರವಣಿಗೆ ಹೊರಡಲಿ. ಮಡುಗಟ್ಟಿ ನಿಲ್ಲುವುದು ಬೇಡ. ಇಷ್ಟಕ್ಕೂ ನಿಮ್ಮ ಪ್ರೀತಿ ನಿಮ್ಮದೇ ಅಲ್ಲವೇ? ಅದು ನಿಮ್ಮೊಳಗಿಂದಲೇ ಹುಟ್ಟಿದ್ದಲ್ಲವೇ? ಹೌದಾದರೆ ನಿಮ್ಮ ಪ್ರೀತಿ ನಿಮ್ಮದೇ. ಅದು ಪ್ರಕಟಗೊಳ್ಳಲು ಸಂಗಾತಿಯೋ ಪ್ರೇಮಿಯೋ ನೆಪ ಮಾತ್ರ. ಅಂಥ ನೆಪಗಳು 108 ಸಿಗಬಹುದು. ಅದು ನಿಮ್ಮ ಒಳಗಿನಿಂದ ಹುಟ್ಟಿದ್ದಲ್ಲ, ಇನ್ಯಾರಿಂದಲೋ ಬಂದದ್ದೆಂದರೆ ಹೋಗಲಿ ಬಿಡಿ. ನಿಮ್ಮದಲ್ಲದ್ದು ಅದೆಷ್ಟು ದಿನ ಉಳಿದಿತು? ಆದರೆ ಪ್ರೀತಿಯಾಗಲಿ, ಸ್ನೇಹವಾಗಲಿ, ಸಂಬಂಧಗಳಾಗಲಿ ನಿಮ್ಮ ಅಂತರಾಳದಿಂದಲೇ ಹುಟ್ಟುತ್ತವೆ. ಅದನ್ನು ನೀವು ಮಾತ್ರ ಕೊಲ್ಲಬಲ್ಲಿರಿ. ಆತ ನನ್ನ ಪ್ರೀತಿಯನ್ನು ಕೊಲೆ ಮಾಡಿದ ಎಂದು ಆಕೆ, ಅವಳು ನನ್ನ ಪ್ರೀತಿಯ ಚರಮಗೀತೆ ಹಾಡಿದಳೆಂದು ಆತ ಕೊರಗುವುದರಲ್ಲಿ ಅರ್ಥವೇ ಇಲ್ಲ. ಹೆಚ್ಚೆಂದರೆ ಪ್ರೀತಿ ಗುಪ್ತಗಾಮಿನಿಯಾಗಿ ಹರಿಯಬಹುದು. ಹಾಗೆ ಹರಿಯುತ್ತಿರುವ ಹೊತ್ತಿಗೆ ಇನ್ಯಾರೋ ನಿಮ್ಮ ಪ್ರೀತಿ ನದಿಗಿಳಿಯಬಹುದು. ನಿಮ್ಮ ಪ್ರೀತಿ ಅವರನ್ನು ತೋಯಿಸಬಹುದು. ಪ್ರೀತಿಗೆ ತೋಯಿಸುತ್ತಿದ್ದೇನೆ ಎಂಬ ಹಮ್ಮಾಗಲಿ, ನನ್ನನ್ನು ಯಾರೂ ಸ್ಪರ್ಶಿಸಲಿಲ್ಲವೆಂಬ ದುಃಖವಾಗಲೀ ಇರುವುದಿಲ್ಲ. ನಮಗೂ ಅದಿರುವುದು ಬೇಡ. ಪ್ರೀತಿಯ ಹಾಗೆ ಮನಸ್ಸೂ ಕೂಡ ಹರಿಯುತ್ತಿರಲಿ. ಪ್ರೀತಿ ನದಿಯಂತೆ ಸದಾ ಹರಿಯುತ್ತದೆ, ಹರಿಯುತ್ತಲೇ ಇರುತ್ತದೆ. ಅದರಲ್ಲಿ ಯಾರ್ಯಾರೋ ಬಂದು ಈಜಾಡಿ ಮೈಕೈ ದಣಿಸಿಕೊಂಡು ಮನಸ್ಸಿಗೆ ಸಂತೋಷ ತುಂಬಿಕೊಂಡು ಬೇಸರವಾದಾಗ ಮೇಲೆದ್ದು ಮೈ ಒಣಗಿಸಿಕೊಂಡು ದಡದಲ್ಲಿದ್ದ ಬಟ್ಟೆ ಧರಿಸಿ ಹೊರಟು ಹೋಗುತ್ತಾರೆ. ನದಿಯ ಸುಳಿಗೆ ಸಿಕ್ಕವರಷ್ಟೇ ಹೆಣವಾಗುತ್ತಾರೆ. ಅದಕ್ಕೆ ಪ್ರೀತಿ ಎಂಬ ನದಿಯ ಸುಳಿಗೆ ಸಿಗುವುದು ಬೇಡ. ಓ ಮನಸ್ಸೇ, ಈಜುವುದನ್ನು ಕಲಿ.